ಮಾಧವ ಮುರರಿ ಪರಮಾತ್ಮ ವಾಸುದೇವ ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಶ್ರೀಹರಿ ಪರಮಾತ್ಮ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪರಮದಯಾಕರ ಕೊಡು ಎನಗವಯವ ಪರಮದಯಾಕರ ಕೊಡು ಎನಗವಯವ ಜೀವವು ನೀನೆಂದು ನಂಬಿದೆನಯ್ಯ ಜೀವವು ನೀನೆಂದು ನಂಬಿದೆನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರೆಯೇ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರೆಯೇ ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ ಪರಮಾತ್ಮನ ಪರಮ ಭಕ್ತರಾದ ಪಾಂಡವರಾದ ನಾವುಗಳು 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರೂ ಸಹ ಪರಮ ಪುರುಷೋತ್ತಮನ ಕೃಪೆಯು ಇನ್ನೂ ನಮ್ಮ ಮೇಲೆ ಬಾರಲೇ ಇಲ್ವಲ್ಲ. ಇರಲಿ, ನಾನೀಗಲೇ ದ್ವಾರಕೆಗೆ ಹೋಗಿ ಪರಮಾತ್ಮನ ಆಶೆ ಪಡೆದು ಬರುವೆನು. ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸ ಅವರ ಜ್ಞಾನುಸಾರದೆ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಶ್ರೀಹರಿ ಆನಂದದಿ ನಾವು ಕಳೆದೆವು ದೇವಾ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರೆಯೇ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರೆಯೇ ದರ್ಶನವಾನಿ ತೋರಯ ದೇವಾ ದರ್ಶನವಾನಿ ತೋರಯ ಕೃಷ್ಣ ಶ್ರೀಹರಿ
ಹರಿಯೇ ಕೌಂತೆಯರು, ಆ ಏರಿಗಳಾದ ಪಾಂಡವರು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಕುರು ಪಾಂಡವರ ಭೀಕರ ಸಂಗ್ರಾಮ, ಈ ದುರ್ಯೋಧನ ಛಲ ಮತ್ತು ಬಲವನ್ನು ತೋರ್ಪಡಿಸಲು ಮುಂದೊದಗಿದೆ ಮಹಾಸಮರ. ಆ ಪಾಂಡವರಾದರೂ ಈ ಪೃಥ್ವಿಯನ್ನಾಳದ ಅಸಮರ್ಥರು. ಅವರಂತಹ ಬಲಾಢ್ಯರೇ ಆಗಿದ್ದರೆ, ಗಂಡುಗಳೇ ಆಗಿದ್ದರೆ ನನ್ನನ್ನು ಜಯಿಸಿ ರಾಜ್ಯವನ್ನು ಪಡೆಯಲಿ. ನಾನೀಗಲೇ ಸೋದರ ಮಾವ ಶಕುನಿಯ ಸಲಹೆಯಂತೆ ದ್ವಾರಕಾ ನಗರಕ್ಕೆ ಹೊರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಹೊರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಕುರು ಪಾಂಡವರಳು ಸಿದ್ಧತೆ ಗೊಂಡಿಗ ಯುದ್ಧದ ತೊಟ್ಟಿಯ ಶೀಘ್ರದೊಳಗೆ ಕುರು ಪಾಂಡವರಳು ಸಿದ್ಧತೆ ಗೊಂಡಿಗ ಯುದ್ಧದ ತೊಟ್ಟಿಯ ಶೀಘ್ರದೊಳಗೆ ನನ್ನ ಗೋಪತಿ ಕೃಷ್ಣನ ಕೈದ ಬಲರಾಮರ ಸಹಾಯ ಪಡೆಯಲು ನಂದ ಗೋಪತಿ ಕೃಷ್ಣನ ಕೈದ ಬಲರಾಮರ ಸಹಾಯ ಪಡೆಯ ಬರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಬರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಪದಮ ಭೀಮನ ಒಲಿಸಲು ವಿಧ ವಿಧ ಪ್ರಯೋಗವೆಸಗಿದರು. ಪದಮ ಭೀಮನ ಒಲಿಸಲು ವಿಧ ವಿಧ ಪ್ರಯೋಗವೆಸಗಿದರು. ಪ್ರತಿ ಮನವನ್ನು ಜದಗೆಡದೆ ಹೊರಕರಿಯಮ್ಮಯ ಕೊಂಬಿಹನು. ಪ್ರತಿ ಮನವನ್ನು ಜದಗೆಡದೆ ಹೊರಕರಿಯಮ್ಮಯ ಕೊಂಬಿಹನು. ಹೋದವನ ಬೆಂಬಲದಿ ನರೆಯು ಮತೊಂದ ಪಾಂಡವರಾರ್ಭಟವ. ಹೋದವನ ಬೆಂಬಲದಿ ನರೆಯು ಮತೊಂದ ಪಾಂಡವರಾರ್ಭಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ ಬರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಬರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಆ ಏಡಿಗಳಾದ ಪಾಂಡವರು ನಮಗಿಂತ ಮೊದಲೇ ದ್ವಾರಕೆ ಹೊರಟರಲ್ಲ. ಬಲ ಬಲ ಪಾಂಡು ಶೂನ್ಯಗಳಿನ ಬಲ ಅಷ್ಟೈಶ್ವರ್ಯ ಸಂಪನ್ನ ಚಾರದಂತನಲ್ಲ ವಿಚಿತ್ರ ವೀರನ ಮೊಮ್ಮಗ ಕುರುಚಕ್ರೇಶ್ವರಾದ ನನ್ನ ಮುಂದೆ ನಿಮ್ಮಗಳ ಕೋಟಿ ತಂತ್ರ ಕ್ಷಣಾನಾಶ ಇರಲಿ. ನಾನೀಗಲೇ ಅರ್ಜುನನಿಂದ ಮೊದಲೇ ದ್ವಾರಕೆಗೆ ಹೋಗಿ ಯಾದವರ ಘನ ಸೈನ್ಯವು ದೊರಕಿತೆಂದ ಮೇಲೆ ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ವಾಮರಮಣನು ಜನ್ನದವಾದ ವಾಮಗೈಯ ಭೀಮನ. ವಾಮರಮಣನು ಜನ್ನದವಾದ ವಾಮಗೈಯ ಭೀಮನ. ಮಧ್ಯಮ ಪಾಂಡವ ಪಾಂಡನ ಒಲಿಸಲು ಚಿತ್ರಕರ್ಣ ತೊಟ್ಟಿಯನು ಪಣವ. ಮಧ್ಯಮ ಪಾಂಡವ ಪಾಂಡನ ಒಲಿಸಲು ಚಿತ್ರಕರ್ಣ ತೊಟ್ಟಿಯನು ಪಣವ. ಕುರುತಿಂಬಾದನದೊಳು ಕುಳಿತು ನಿರುಪಮ ಹರಿದೊರೆಯ ನಾಳಲು. ಕುರುತಿಂಬಾದನದೊಳು ಕುಳಿತು ನಿರುಪಮ ಹರಿದೊರೆಯ ನಾಳು ಬರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಬರದಿನ ತೆರಳುವೆ. ದ್ವಾರಕಾ ನಗರಕ್ಕೆ ಕುರು ಪಾಂಡವರಳು ಸಿದ್ಧತೆ ಗೊಂಡಿಗ ಯುದ್ಧದ ತೊಟ್ಟಿಯ ತೀರ್ಥದೊಳಗೆ. ಕುರು ಪಾಂಡವರಳು ಸಿದ್ಧತೆ ಗೊಂಡಿಗ ಯುದ್ಧದ ತೊಟ್ಟಿಯ
ಬಲರಾಮರ ಸಹಾಯ ಪಡೆಯಲು ನಂದ ಗೋಪತಿ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಹೊರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿ ನಾಂ ತೆರಳುವೆ ಹೊರದಿ ನಾಂ ತೆರಳುವೆ ಕೃಷ್ಣ ದೇವಕಿ ನಂದನ ದಾನವ ಮರ್ದನ ಕೃಪೆ ಮಾಡೋ ಕರುಣಾ ಸಾಗರ ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನಡೆಯಲು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನಡೆಯಲು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಕಪಟ ನಾಟಕ ಸೂತ್ರಧಾರಿ ಕೃಷ್ಣ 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 ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ಜ್ಞಾನ ರೂಪ ಗಾನ ವಿಹಾರಿ ಜ್ಞಾನ ರೂಪ ಗಾನ ವಿಹಾರಿ ಆನಂದ ಮನಕಾನಂದ ನಿನ್ನಯ ಧ್ಯಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಹರಿತು ಬೆರೆತು ನಡೆಯಲು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಶಾಂತಾಕಾರ ಕೃಷ್ಣ
ಪರಮಾತ್ಮರು ನಿದ್ರೆಯಲ್ಲಿರುವರು. ನಾನು ಕ್ಷಣ ಕಾಲ ಈ ಪೀಠದಲ್ಲಿ ಕುಳಿತು ವಿಶ್ರಾಂತಿಯನ್ನು ಪಡೆಯುವೆನು. ಏರಿ ಮಾಧವನ ಭವನ ಶೃಂಗಾರ ವೈಭವ ಎತ್ತ ನೋಡಿದ ರಕ್ತ ಕೆತ್ತನೆಯ ಮಣಿಮುಕುಟ ವೈಡೂರ್ಯಗಳಿಂದ ಪರಿಶೋಧಿಸುವುದಲ್ಲ ಈ ಮಾಧವನ ಅರಮನೆ. ಇನ್ನು ಸ್ವಲ್ಪ ಮುಂದೆ ಹೋಗಿ ನೋಡುತ್ತೇನೆ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದು ಬಲ ಮೋದಗದೊಳನಗೆ ಸಾಟಿ ಕಾಣೆನ್ನ ಬಲ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದು ಬಲ ಮೋದಗದೊಳನಗೆ ಸಾಟಿ ಕಾಣೆನ್ನ ಬಲ. ರತ್ನಗಳಿಂದ ಕೆತ್ತಿರುವ ಕಂಬಗಳು ವಜ್ರಗಳ ಕಂಬಗಳು ನೀಲ ರತ್ನ ಪಚ್ಚೆಗಳು ಮುತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು ವಜ್ರಗಳ ಕಂಬಗಳು ನೀಲ ರತ್ನ ಪಚ್ಚೆಗಳು ಸೋಮೇಧಿಕ ಪುಷ್ಯರಾಗ ವೈಡೂರ್ಯದ ಈ ಸೊಬಗು ಸೋಮೇಧಿಕ ಪುಷ್ಯರಾಗ ಸೋಮೇಧಿಕ ಪುಷ್ಯರಾಗ ವೈಡೂರ್ಯದ ಈ ಸೊಬಗು ರತ್ನದ ಕಳತಗಳು ತಳ ತಳನೆ ಒಳೆಯುವವು ರತ್ನದ ಕಳ್ಳತಗಳು ತಳ ತಳನೆ ಒಳೆಯುವವು. ಮಾಧವನರ ಮನೆಯು ಮನಗೆ ಮೋದಗೊಳಿಸುತ್ತಿರುವುದು ಬಲು ಮೋದಗದೊಳನಗೆ ತಾಟಿ ಕಾಣೆನ್ನ ಹೊಲ. ಮಾಧವನ ಅರಮನೆಯು ಎನಿತು ರಮ್ಯವೋ ಈ ಅರಣ್ಯ ಹೃದಯವಿದು ಅತಿಥಿಗೂಡವೋ. ಮಾಧವನ ಅರಮನೆಯು ಎನಿತು ರಮ್ಯವೋ ಈ ಅರಣ್ಯ ಹೃದಯವಿದು ಅತಿಥಿಗೂಡವೋ. ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣಗಳು ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣಗಳು ಚಿತ್ತಕ್ಕೆ ಉದವನು ಬೀರುತ್ತಲಿರುವುದ ನೋಡೆ ಚಿತ್ತಕ್ಕೆ ಉದವನು ಬೀರುತ್ತಲಿರುವುದ ನೋಡಲ್. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದು ಬಲು ಮೋದಗದೊಳನಗೆ ತಾಟಿ ಕಾಣೆನ್ನ ಬಲ. ಏನಿ ಶಿಲಾ ಬಾಲಕಿಯರು ಕಸ್ತೂರಿ ಕನ್ನಡಿಗರ ಕೈ ಚಳಕದಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು ದೃಷ್ಟಿ ಬೀರಡೆ ಚಿತ್ತ ಚಾಂಚಲ್ಯಗೊಳಿಸುವ ಶೃಂಗಾರ ಭಾವ ಮೀಟಿಸುವ ಅಪ್ಸರಿಯರ ಮಧುರ ಮಿಲನ. ಈ ಮಂದಿರದಲ್ಲಿ ರಂಭಾ, ಊರ್ವಶಿ, ಮೇನಕೆ, ತಿಲೋತ್ತಮೆರ ಮನ ಮೆಚ್ಚಿ ಸಿದ್ಧ ಮಾಡಿಕೊಟ್ಟಿರುವ ಕುಸುಮ ಕೋಮಲ ಕಲ್ಪದಂತೆ ಪರಿಶೋಭಿಸುವುದಲ್ಲ ಈ ಮಾಧವನ ಅರಮನೆ. ನನಗೇ ತರದ ಭ್ರಾಂತು ರಾಜಾದಿರಾಜರುಗಳನ್ನೇ ಮಿಗಿಲೆಬ್ಬಿಸಿ ಆರ್ಥಕನ ಪರಿಪಾಲಕನಾಗಿ ಧೃತರಾಷ್ಟ್ರ ಜ್ಯೇಷ್ಠ ದೊರೆಯನಾಗಿ ಗಾಂಧಾರಿ ದೇವಿಯ ಗರ್ಭ ಸಂಜಾತನಾಗಿ ಚಂದ್ರಕುಲೋತ್ತಮನಾಗಿ ರಾರಾಜಿಸುವ ಈ ದುರ್ಯೋಧನ ಸರಿ ಸಂಪತ್ತುಗಳಿಗೆ ಸರಿಭೂಗವಲ್ಲದೆ ಈ ಮಾಧವನ ಅರಮನೆ.
ಏನಿ ಶಿಲಾಬಾಲಕಿಯರು ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸಪ್ತ ಶರೀರವನ್ನೇ ಬೆಳೆದೆಬ್ಬಿಸುವ ಈ ವಾರಾಂಗಣೆಯರ ಕಡೆ ಗಂಡಿನ ಕುಡಿ ನೋಟದ ವೈಖರಿ ಅದು ಈ ಮಾಧವನ ಅರಮನೆಯಲ್ಲಿ ಬಳ್ಳಿಯಂತೆ ಬಳುಕುವ ನಡು, ಮಿಂಚಿನಂತೆ ಒಳೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ, ಈ ಸೌಂದರ್ಯವೆಲ್ಲವನ್ನು ನೋಡುತ್ತಿದ್ದರೆ ನನ್ನ ನೋಡುತ್ತ ಮನವ ಕಾಡುತ್ತ ಸಪ್ತ ರೂಪ ಶಿಲೆಗಳು ನನ್ನ ನೋಡುತ್ತ ಮನವ ಕಾಡುತ್ತ ಸಪ್ತ ರೂಪ ಶಿಲೆಗಳು ಹುಟ್ಟಲೆ ಮುದ್ದಾಡಲೆ ಈ ಮಾಡಿ ಬಳುಕುವ ಶಿಲೆಗಳ ಹುಟ್ಟಲೆ ಮುದ್ದಾಡಲೆ ಈ ಮಾಡಿ ಬಳುಕುವ ಶಿಲೆಗಳ ಕೃಷ್ಣನಾರತಿಕಟನವನ್ನೇ ಹೋಲುತ್ತಿರುವುದಿ ಭವನವು ಕೃಷ್ಣನಾರತಿಕಟನವನ್ನೇ ಹೋಲುತ್ತಿರುವುದಿ ಭವನವು ಎನಿತು ಈ ಕೃಷ್ಣನ ಧರ್ಮದ ಸಿರಿತನ ಎನಿತು ಈ ಕೃಷ್ಣನ ಧರ್ಮದ ಸಿರಿತನ ಏನಿ ಭವನದ ವೈಭವ ನೋಡಲಾಚರ್ಯವಾಗಿ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಚರ್ಯವಾಗಿ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಇವಳೊಂದು ಸಾರಿ ಬಿಗಿದಪ್ಪಲೇ ಇವಳೊಂದು ಸಾರಿ ಬಿಗಿದಪ್ಪಲೇ ಮಾಡಿ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ ಕುರುವಂಶ ಕುಲತಿಲ ಕೌರವೇಶ್ವರ ಕುರುವಂಶ ಕುಲತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಧೀಶ್ವರ ಕುರುವಂಶ ಕುಲತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವ
ಬಲೆ ಬಲೆ ಅರ್ಚಕರೇ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಬಲೆ ಬಲೆ ಅರ್ಚಕರೇ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ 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 ಗುರುನಂದನ ಸ್ವಾಗತ ವೈಯಂ ದುರ್ಯೋಧನ ಸ್ವಾಗತ ವೈಯಂ ದುರ್ಯೋಧನ ಸ್ವಾಗತ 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 ಗುರುನಂದನ ಗುರುನಂದನ. ಬಲೆ ಬಲೆ ಅರ್ಚಕರೇ. ಭ್ರಾಂತು ಭ್ರಾಂತು ಭ್ರಾಂತು. ಕೃಷ್ಣ, ಇದೆಲ್ಲವೂ ನಿನ್ನ ಮಾಯೆ. ನಿನ್ನ ಮಾಯಾಗಾರವನ್ನು ನೋಡಿ ಬೆರಗಾಗುವನಲ್ಲ ಈ ಕಟ್ಟಾಳು ಕೌರವ. ಶಶಾಂಕರ ಪುತ್ರಿಯನ್ನೇ ಶಾಸನ ಮಾಡುವ ವಸುಂಧರೆಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಶತ್ರು ವಂಶ ದುರೀಣ, ಹಸ್ತಿನಾವತಿಯ ಕುರುಚಕ್ರೇಶ್ವರನ ಭವನಕ್ಕಿಂತಲೂ ಈ ನಿನ್ನ ಮಂದಿರುವ ಅದ್ಭುತವೇ, ಪ್ರಕಾಶವೇ, ರಮಣೀಯವೇ. ಛೇ, ಓಹೋ, ಸಾರ್ಥಕಿ ಇಲ್ಲೇ ಇರುವಂತಿದೆ. ಸಾರ್ಥಕಿ, ಕೃಷ್ಣನಲ್ಲಿ ಶ್ರೀ ಕೃಷ್ಣ ಪರಮಾತ್ಮರು ನಿದ್ರೆಯಲ್ಲಿರುವರು. ಏನು? ನಾನು ಹಸ್ತಿನಾವತಿಯಿಂದ ದ್ವಾರಕ್ಕೆ ಬಂದರೂ ಸಹ ಈ ನಿನ್ನ ಕೃಷ್ಣ ನಿದ್ದೆ ಮುಗಿದಿಲ್ಲವೇ? ಇನ್ನು ಮುಗಿದಿಲ್ಲ ದೇವ. ಓಹೋ, ಹಿಂದೆ ವಿರಾಟ ರಾಜರ ಮದುವೆ ಸಂಭ್ರಮಗಳಲ್ಲಿ ಅನೇಕ ರಾತ್ರಿಗಳ ಕಾಲ ಜಾಗರಣೆ ಮಾಡುವಂತೆ ತೋರುತ್ತಿದೆ. ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ಕೃಷ್ಣನನ್ನು ನಾನೇ ಒಂದು ಸಾರಿ ಎಚ್ಚರಿಸಿ ನೋಡುವೆನು. ಕೃಷ್ಣ, ಮುಕುಂದ, ವಾಸುದೇವ. ಛೇ ಛೇ, ಎಂತ ನಿಶ್ಚಿಂತ ಪುರುಷನಯ್ಯ ಇವ. ಆ ರಾಜ್ಯ ಕೋಶಾದಿಗಳನ್ನು ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಈತನು ಮಾತ್ರ ಸುಖ ನಿದ್ದೆಯಲ್ಲಿ ತಲೀನನಾಗಿರುವನಲ್ಲ. ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ಕಾರ್ಯ ಸಾಧನೆಗಾಗಿ ಬಂದ ನಾನು ನನ್ನ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಸಾರ್ಥಕಿ, ನಿನ್ನಲ್ಲಿ ಒಂದು ಮಾತಿದೆ. ಏನದು? ನಮಗೂ ಪಾಂಡವರಿಗೂ ಭೀಕರ ಸಂಗ್ರಾಮ ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು ಸಾರ್ಥಕಿ. ಇದಕ್ಕೆ ನಿನ್ನ ಉತ್ತರ? ಅದನ್ನು ನಾವು ನಿರ್ಧರಿಸುವಂತಿಲ್ಲ ಕೌರವೇಶ್ವರ. ಏಕೆ? ನಾವು ಶ್ರೀ ಕೃಷ್ಣ ಪರಮಾತ್ಮನ ಆಜ್ಞಾಧಾರಕರು. ಪರಮಾತ್ಮನು ಎಲ್ಲಿರುವನೋ ನಾವು ಅಲ್ಲೇ ಇರುವೆವು. ಬಲೆ ಬಲೆ ಸಾರ್ಥಕಿ, ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಹೇಳಿದೆ. ಸರ್ವ ಸಿದ್ಧತೆಯು ಸಮಗ್ರ ಸೃಷ್ಟಿ ಸಾಧಿಸಬಲ್ಲ ಈ ನಿನ್ನ ಕೃಷ್ಣ ನಮ್ಮ ಕೈ ಸೇರಿದರೆ ಇಡೀ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತಾಗುವುದು. ಆಗಬಹುದು. ಈ ಪೀಠವನ್ನು ಅಲಂಕರಿಸಿ. ರಾಜಾದಿ ರಾಜ, ಮಾರ್ತಾಂಡ ತೇಜ, ಭೂಮಂಡಲಗಳ ಕಂಡ ಕೀರ್ತಿ ಪ್ರಚಂಡ, ಕುರುಕುಲ ಸಾರ್ವಭೌಮನಾದ ನಾನು ಕೇವಲ ಈ ಗೋಪಾಲಕನ ಪದದಡಿಯಲ್ಲಿ ಅಸಂಭವ ಅಪಮಾನಕರ ನನಗೆ ಯೋಗ್ಯವಾದ ಪೀಠ. ಸದಾ ನಿನ್ನ ಅಭಯಂ ನಿರಂತರದಯ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ದೀನಬಂಧು ನಿಗಮಾಗಮಸಿ
ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯು ಪ್ರದಾತ ನಂಬಿದ ಭಕ್ತರ ಅಭಯು ಪ್ರದಾತ ಸಿಂಧು ಶಯನ ಅರವಿಂದ ನಯನ ಪೂರೈತ ಸಿಂಧು ಶಯನ ಅರವಿಂದ ನಯನ ಪೂರೈತ ಸದಾ ನಿನ್ನ ಅಭಯ ನಿರಂತರ ಪೂರೈತ ದಯ ಶ್ರೀ ವಾಸುದೇವ ಸದಾ ನಿನ್ನ ಅಭಯ ಸದಾ ನಿನ್ನ ಅಭಯ ಸದಾ ನಿನ್ನ ಅಭಯ. ಸಾರ್ಥಕಿ, ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲಿಯ ನಿನ್ನ ಪ್ರಾಣಸಕ ಪಾರ್ಥ? ಏಕೆ, ಏನಾಗಿತ್ತು ಸಾರ್ಥಕಿ? ಅದನ್ನು ನಾನು ಹೇಳುವ ಮನಸ್ಸಿಲ್ಲ, ನೀನೇ ನೋಡು. ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಇದೇನಾಶ್ಚರ್ಯ? ನಿನ್ನ ವಿಳಂಬನೆಯಿಂದ ಎಲ್ಲವೂ ವ್ಯರ್ಥವಾಯಿತು ಪಾರ್ಥ. ಏಕೆ, ಏನ್ ಕಿರೀಟ ರೆಡಿ. ಇದು ವಿಳಂಬನೆಲ್ಲ ಸಾರ್ಥಕಿ, ಇದು ಪಾಂಡವರ ದುರ್ದೈವ. ಆದರೂ ನಾವು ಮರುಗುದಾದರೆ ಏನು? ಕೌರವರು ನಮ್ಮ ಆತ್ಮೀಯ ಬಂಧುಗಳಲ್ಲವೇ? ಶ್ರೀ ವಾಸುದೇವನ ಕೃಪೆಯು ಮೊದಲು ಅವರ ಮೇಲೆ ಬಿದ್ದಿರುವುದು ಸಂತೋಷದ ವಿಷಯವೇ. ಯುಧಿಷ್ಠನು ತನ್ನ 4 ಸಹೋದರರು ಮತ್ತು ಪಾಂಚಾಲಿ ಸಹಿತ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳಿವೆವು. ಏಕೆ ಅರ್ಜುನ, ವಿಜಯ ವಿಕ್ರಮಗಳಿಂದ ವಿಜೃಂಭಿಸುವವನನ್ನು ನೋಡಿ ನಿನಗಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಪ್ರಯಾಣ ಮಾಡಿದೆ ಎಂಬ ವಿಚಾರವು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ದ್ವಾರಕೆ ಬಂದೆನು ಪಾರ್ಥ. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು? ಅವರವರ ಭಾವಾನುಸ್ವರೂಪವಾದ ಫಲಗಳು ಅವ್ರಿಗೂ ದೊರಕೋದಲ್ಲವೇ ಸುಯೋಧನ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೆಂದೆಯ? ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದಲ್ಲವೇ 4 ಮಂದಿ ರಾಜರ ಸಹಾಯ ಸಹಕಾರ ದೊರೆಯುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿ ಪದತಳದಲ್ಲಿ ಕುಳಿತು 4 ಹಿತನುಡಿಗಳನ್ನು ಕೇಳಿ ಹೋಗ್ಬೇಕೆಂದು ಇಚ್ಛೆಯಿಂದ ಬಂದನಷ್ಟೇ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಆದರೆ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷದ ವಿಷಯವೇ. ಕುರು ಪಾಂಡವರ ಮನೆಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿತಿರುವುದನ್ನು ನೀನು ಮರೆತರೂ ನಾನು ಮರೆತಿಲ್ಲ ಸುಯೋಧನ. ನೀನು ಸಾಗರಗಳಪ್ಪಾರ್ಥ. ಈ ಜನಾರ್ದನ, ಜಾಗೃತಿನಾಗು. ಜಗತ್ತಿನ ಜೀವಕೋಟೆಯನ್ನು ಅಸತ್ಯದಿಂದ ಸತ್ಯದ ಸೀಮೆ ಸೇರಿಸು. ಅಂಧಕಾರದಿಂದ ಬರಳುತ್ತಿದ್ದ ಅಮ್ಮನು ಬೆಳಕಿನಡೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತವನ್ನು ಕೊಡು. 7 ಚಕ್ರಪಾಣಿ 7 3 ಲೋಕಮಂಗಳವು ನಿನ್ನನ್ನೇ ಸೇರಿದೆ ದೇವಾ. ಶಬರಿಗವಯವ ನಿತ್ತ ಪ್ರಭುವೇ ಏಳು. ಭಕ್ತ ವಿಭೀಷಣನ ಕಾಯ್ದ ಸ್ವಭಾವತಾಳು. ಏನು ನಿನ್ನಯ ಲೀಲೆ ದೀನದಯಾಳು. ಜಾಗೃತನಾಗಿ ಜಾಗೃತನಾಗಿ ಎನ್ನ ಮೊರೆಯ ಕೇಳೋ, ಎನ್ನ ಮೊರೆಯ ಕೇಳೋ. ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರವದನ, ಓ ಸಿಂಧು ಶಯನ ಸುಂದರವದನ.
ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಜನಾರ್ದನ ಯುಗ ಯುಗದ ಪರಿ ಅಂತವು ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗು ಮುನಿ ದರ್ಪವ ಅಚ್ಚಿಯ ಹಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗು ಮುನಿ ದರ್ಪವ ಅಚ್ಚಿಯ ಹಳಿಸಿ ಮೋಕ್ಷವ ನೀಡಿದ ತಂದೆ. ಸಿಂಧು ಶಯನ ಸುಂದರ ವದನ ನಿಗಿಸು ಲೋಕದ ಭವ ಬಂಧನ, ನಿಗಿಸು ಲೋಕದ ಭವ ಬಂಧನ. ಪಾಂಡವರ ರಾಜವರೇಣ್ಯ, ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಪಾಂಡವರ ರಾಜವರೇಣ್ಯ, ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಅಂದು ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ಪರಮಾತ್ಮ. ಅಂದು ಸಭೆಗಳಿಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ತ್ವರಿತದೆ ಬಂದು ಕಾಯ್ದೆ ನೀನೆಂದು ಇಂದು ಮೌನವೇ ಜನಾರ್ದನ. ತ್ವರಿತದೆ ಬಂದು ಕಾಯ್ದೆ ನೀನೆಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ ನಿಗಿಸು ಲೋಕದ ಭವ ಬಂಧನ, ನಿಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನ. ಯಾರು? ಧನಾರ್ಜನ ಬಂದು ಎಷ್ಟೊತ್ತಾಯಿತು ಪಾರ್ಥ? ಎಲ್ಲರೂ ಕುಶಲವೇ? ಚೇಚೆ, ಈ ಚಡಲೇಕೆ ಕುಳಿತ ಪಾರ್ಥ? ಆ ಶಿರೋಭಾಗದಲ್ಲಿ ಪೀಠವಿರಲಿವೆ. ಪರಮಾತ್ಮ, ತಮ್ಮ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ನನಗೆ ಮಹಾಪ್ರಸಾದ. ವಾಸುದೇವ, ಯಾರು? ನಾನು ಕುರುಚಕ್ರೇಶ್ವರ. ಓ ಬಾವ ದುರ್ಯೋಧನ, ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬರುತ್ತೆ ಬಾವ. ಕೃಷ್ಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದರೂ ಬಹಳ ವೇಳೆಯಾದರೂ ಎಚ್ಚರಗೊಳ್ಳದ ನೀನು ಈ ನಿನ್ನ ಪ್ರಾಣ ಮಿತ್ರ ಬಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವ, ನೀವು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಹಾಗೇನಾದರೂ ನಾನು ನೋಡಿದರೆ ಸ್ವತಃ ನಾವೇ ನಿಮ್ಮನ್ನು ಸ್ವಾಗತಿಸಿದ್ದೇವೆ. ಇರಲಿ, ನೀವಿಬ್ಬರು ಏಕಕಾಲದಲ್ಲಿ ಬರುವುದಕ್ಕೆ ಕಾರಣ? ಕೃಷ್ಣ, ಕೌರವ ಪಾಂಡವರು ಭೀಕರ ಸಂಗ್ರಾಮ, ಕೌರವ ಪಾಂಡವರು
ಕಾದಿರ್ಪುದೈ ಮಾಧವ. ವಹಿಸುವುದು ನಮ್ಮ ಪಕ್ಷವ, ವಹಿಸುವುದು ನೀ ನಮ್ಮ ಪಕ್ಷವ. ಸಂತಸದಿನ್ ಬರುವುದೈ ಮಾಧವ. ಕೃಷ್ಣ, ನಮಗೂ ಪಾಂಡವರಿಗೂ ಭೀಕರ ಸಂಗ್ರಾಮ. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಇಲ್ಲಿಗೆ ಬಂದಿರುವುದು ಕೃಷ್ಣ. ಅರ್ಜುನ, ನೀನು ಸಹ ಯಾದವರ ಸಹಾಯವನ್ನು ಬೇಡಲು ಬಂದಿರುವ ಹಾಗೆ ತೋರುತ್ತಿದೆಯಲ್ಲ ಪರಮಾತ್ಮ. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಬಲ್ಲೆಯ ಇಹಲೋಕ ರಾಜರ ನಿಧಮರ್ಮ ಭಾವ ಕೃಷ್ಣ, ಬಲ್ಲೆಯ ಇಹಲೋಕ ರಾಜರ ನಿಧಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಕೃಷ್ಣ, ತಿರಲಿಲ್ಲದ ಮಾನವ ಆಸೆಗೋ ನಿರಾಸೆ ಭಾವ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಲಾಭವ್ಯಾರಿಗೋ. ನನಗೆ ಕೃಷ್ಣ, ನನಗೆ ಅಣ್ಣ ತಮ್ಮಂದಿರುಗಳಾದ ನೀವು ಕೇವಲ ನೆಲದಾಸೆಗಾಗಿ ಒಡೆದಾಡಿ ಮುಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಬಾವ. ಕೃಷ್ಣ, ರಾಜ ನೀತಿ ಧರ್ಮ ಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಇದೆ. ನಿನ್ನೀ ಉಪದೇಶವನ್ನು ಬಿಟ್ಟು ನಮ್ಮ ಈರ್ವರ ಬೇಡಿಕೆ ಈಡೇರಿಸು ಮಾಧವ. ಅರ್ಜುನ,
ಕೇಳಿದೆಯಾ ನಿಮ್ಮ ಮಾಡ್ತಿರೋ ಮಾತುಗಳನ್ನ? ಪರಮಾತ್ಮ, ನನಗೊಂದು ತಿಳಿಯದು. ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ತಮ್ಮ ಕೃಪಾಭಾಗ್ಯವನ್ನು ಪಡೆದವನು ನಾನು. ಆದ್ದರಿಂದ ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮ ವೀರವರ ಸರಿ ಸಮಾನವಾದ ಬಂಧು. ನೀನು ವೀರನು, ಮೇಲಾಗಿ ನ್ಯಾಯಶೀಲನು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ಆದ್ದರಿಂದ ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಆ ನಿನ್ನ ಧರ್ಮವನ್ನು ಪರಿಪಾಲಿಸುವುದು. ಕೃಷ್ಣ, ನಿಧಾನವಾಗಿ ಆಲೋಚಿಸು. ಬಾಬಾ, ನಾನು ನಿದ್ರೆಯಿಂದ ನೀನು ಮೊದಲೇ ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲೋ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿನಗಿಂತ ಚಿಕ್ಕವನು ಇರಬಹುದು ಕೃಷ್ಣ. ಆತನಿಗೆ ಬೇಕಾದನ್ನು ಕೇಳಿ ಪಡೆಯುವ ಅಧಿಕಾರ ಆತನಿಗಿದೆ. ಎಲ್ಲ ಕಪಟಿ. ಹಾ ಇರಲಿ, ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ವೀರ ಅಪ್ರತಿಮ ಗುರು ಬಲರಾಮ 11 ಅಕ್ಷರಣಿ ಸೈನ್ಯದಳ ಒಂದು ಕಡೆ, ನಿರಾಯುಧನು ನಿರಸ್ತನು ಯುದ್ಧ ವಿಮುಖನೂ ಆದ ನಾನು ಒಂದು ಕಡೆ. ಇವೆರಡರ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾ ನಿನ್ನನ್ನೇ ಅಪೇಕ್ಷಿಸುವೆನು. ತದಾಸ್ತು ಪಾರ್ಥ. ನಿರಾಯುಧನು ನಿರಸ್ತನೂ ಆದ ಕೃಷ್ಣನು ಕಟ್ಟಿಕೊಂಡು ನಾನೇಳ್ತಾನೆ. ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಆದರೆ ಗುರುಬಲ ಯಾದವ ಸಹಿತ ಅಕ್ಷವೇಡಿ ಸೈನ್ಯವೇ ನಮ್ಮ ಕಡೆ ಬರಲಿ. ಭಲೆ ಭಲೆ ಬಾವ, ನಿನ್ನ ಪರಾಕ್ರಮಕ್ಕೆ ತಕ್ಕ ಫಲವೇ ದೊರೆತಂತಾಯಿತು. ನೀನು ಹೋಗು ಬಾವ, ನಾನು ಸೈನ್ಯಕ್ಕೆ ಆಜ್ಞೆ ಮಾಡುವೆ. ನಾನಿನ್ನು ಬರಲೇ ಕೃಷ್ಣ. ಭಲೆ ಬಾವ. ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ ಬಲೆ. ಕಣ್ಸನ್ನೆಯಿಂದ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ನಾಟಕವನ್ನು ನಾನೇನರಿಯದವನೆಂದು ಭಾವಿಸಿದೆ ಮಾಧವ. ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಸಮರ ಶತ್ರುದಾ ಪ್ರಚಂಡ ರಕ್ತಕೋ. ಕೃಷ್ಣ, ಮೃತ್ಯುತಾಂಡವ ಪ್ರಚಂಡ ಪ್ರಳಯ ಸಿಂಹನಾದ ಧರಣಿ ಸಾಧ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ ರಣದೋ ಆಂಡವಂ ಧರಿಸದಿರೇ. ಇಷ್ಟ ರಣದೋಳ್ ಆಯುಧವಂ ಧರಿಸದಿರೇ. ಪಾಂಡವರನ್ನು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಹುಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹುಮಮತೆ. ಅದರಲ್ಲಿಯೂ ಈ ಅರ್ಜುನ ಆದರೂ ನಿನ್ನ ಪ್ರಾಣ ಸಖ. ಹೀಗಿರುವಾಗ ನಾವು ಮುಮ್ಮಡನ ಬೆರೆಯಲು ಬಂದರೆ ಸಾಧ್ಯವೇ? ಹಾಗೇನಿಲ್ಲ ಬಾವ. ಇಲ್ಲ, ಎಂದಿಗೂ ಸಾಧ್ಯವಿಲ್ಲ. ಈಗ ನಾವೇ ಬೇರೆ, ನೀವೇ ಬೇರೆ. ಆದರೂ ಬಾಧಕವಿಲ್ಲ ಕೃಷ್ಣ. ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಆಯುಧವನ್ನಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾಗಬೇಡ, ಎಚ್ಚರ. ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆದುಂಟೆ ಬಾವ? ನೀನು ನಡೆ ಬಾವ. ಕೃಷ್ಣ, ಬಾವ, ತುಚ್ಛ ಮನೋಭಾವವನ್ನು ಬಿಡು. ಅಚ್ಚರಿಂದ ಉಚ್ಚರಿಸುತ್ತಿರುವೆ, ಎಚ್ಚರ. ಮುಂದೆ
ಮುಂದೆ ಸಂಧಿಸೋಣ ರಣರಂಗದಲ್ಲಿ. ಆಗ ತೋರಿಸುವೆ ಈ ನಿನ್ನ ಭಕ್ತರ ಅಕ್ಷವೇಣಿ ಸೈನ್ಯಗಳ ಬಲಾಬಲವನ್ನು. ಅದು ಮುಂದೆ ತಾನೇ ತಿಳಿಯುವುದು. ನಡೇ ಬಾವಾ. ಅರ್ಜುನ! ಈಗನೀಗಲೇ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆ ಆರ್ಯವರ್ಧ ಯೋಗಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ವಾಸುದೇವನು ನನ್ನ ಸಾರಥಿಯಾಗಲು ಸಮರ್ಥಿಸಿದನು. ಇನ್ನು ನನ್ನ ದ್ವಾರಕೆ ಯಾತ್ರೆಯು ಸಫಲವಾಗಿತ್ತು. ದೇವಕಿ ವರನಂದನ ಭಾವನಯನ ನಮಿತೆ ಮಾಧವ. ದೇವಕಿ ವರನಂದನ ಭಾವನಯನ ನಮಿತೆ ಮಾಧವ. ದೇವಕಿ ವರನಂದನ. ನಂದ ಗೋಕುಲ ಮಂದಾರ ಮಧುರ. ನಂದ ಗೋಕುಲ ಮಂದಾರ ಮಧುರ. ಮುರಳಿಯ ಗಾನಕ್ಕೆ ಮನಸೋತ ಜನರ. ಮುರಳಿಯ ಗಾನಕ್ಕೆ ಮನಸೋತ ಜನರ. ಬಂದು ಎನಿಸಿದ ಪರಮಾತ್ಮನು ನೀನೇ. ಕೃಷ್ಣ ಬಂದು ಎನಿಸಿದ ಪರಮಾತ್ಮನು ನೀನೇ. ಐವರ ಅಭಿಮಾನ ನಿನಗಾಗಿತು, ನಮ್ಮ ಬಾಳಿನ ಆನಂದ ಬೆಳಗಾಗಿತು. ಐವರ ಅಭಿಮಾನ ನಿನಗಾಗಿತು, ನಮ್ಮ ಬಾಳಿನ ಆನಂದ ಬೆಳಗಾಗಿತು. ಇನ್ನು ನಿಮಗಿಂತ ಪರದೈವ ಬೇರಿಲ್ಲವೋ. ಇನ್ನು ನಿಮಗಿಂತ ಪರದೈವ ಬೇರಿಲ್ಲವೋ. ನಮಿತೆ ಮಾಧವ ದೇವಕಿ ವರನಂದನ ಭಾವದನಯನ. ನಮಿತೆ ಮಾಧವ ದೇವಕಿ ವರನಂದನ. ದೇವಕಿ ವರನಂದನ. ದೇವಕಿ ವರನಂದನ. ಅರ್ಜುನ ಅರ್ಜುನ, ಪರಮಾತ್ಮ, ಎಂತ ಕಾರ್ಯವನ್ನು ಮಾಡಿದೆ ಪಾರ್ಥ. ಭಾರವಾದವರನ್ನು ಅಪೇಕ್ಷೆಯನ್ನು ಬಿಟ್ಟು ಬರೀ ಕೈಲಿರುವುದನ್ನು ನಂಬಿ ಕೆಟ್ಟೆಯಲ್ಲೋ ಮರುಳೆ. ಪರಮಾತ್ಮ, ನಾನು ಜಯವನ್ನು ಬಯಸಿ ಬಂದವನಲ್ಲ ದೇವ. ನನಗೆ ಬೇಕಾಗಿದೆ ನೀನು. ನಿನ್ನನ್ನು ಹೊಂದಿದನು ಕೃಷ್ಣ. ಮುಂದೆ ನಡೆಯುವ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರಿಗೂ ಪಥಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸಿ ನನಗೊಂದು ಗತಿಯನ್ನು ತೋರಿಸು. ಪರಮಾತ್ಮ, ಈ ನಿನ್ನ ವರದ ಹಸ್ತವು ನನ್ನ ರಥಾಶ್ವದ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಶತ್ರುಗಳೇಕೆ, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡವು ನಲಿಯುವುದನ್ನ. ನಿಯತಿಯ ವಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯನ್ನು. ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಾಪನೆ ಆಗುವುದನ್ನು ನೀನೇ ನೋಡುವೆ ದೇವ. ಅರ್ಜುನ, ದೇವರು ದೇವರು ಎಂದು ನನ್ನೊಂದು ಅಷ್ಟೊಂದು ಹೊಗಳುತ್ತಿರುವಲ್ಲ, ಅಂತಹ ದೈವತ್ವವನ್ನು ನನ್ನಲ್ಲಿ ಏನು ಕಂಡೆ ಪಾರ್ಥ? ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇತಕ ದೇವ. ಮಾಧವ ನಿನ್ನಯ ದಯದೇ ದಯದೇ. ಮಾಧವ ನಿನ್ನಯ ದಯದೇ. ಒಂದು ಬೆನ್ನಾಚಯವ ಭಯವಿಲ್ಲದ ಜಗದೇ. ಪರಮಾತ್ಮ, ಜಗತಿ ಮುರಹರಿ ನಿನ್ನಯ ಒಲುಮೆಯ ಬಲದೆ.
ಕಾತುರವೇತಕ್ಕೆ ವಿಜಯ ಅನವರತವುನಿಂದ ಬಿಡದಲೆ ಕೊರವೆ ಅನವರತವುನಿಂದ ಬಿಡದಲೆ ಕೊರವೆ ಎದೆಗೆಡದಿರು ಜೋಕೆ ಕಡುದೀರಲಿ ನೆನೆಸಿ ಎದೆಗೆಡದಿರು ಜೋಕೆ ಕಡುದೀರಲಿ ನೆನೆಸಿ ಕಾತುರವೇ ವಿಜಯ ವಿಜಯ ಕಾತುರವೇ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನು ವಿಜಯಕ್ಕೆ ಕಾರಣ ಕರ್ತನು ನೀನು ವಿಜಯಕ್ಕೆ ಕಾರಣ ಕರ್ತನು ನೀನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದೇ ದಯದೇ ಮಾಧವ ನಿನ್ನಯ ದಯದೇ ಪ್ರಾರ್ಥನೆ ನಿನ್ನಯ ಹಿತವ ಸತತವು ನಾನು ಪಾರ್ಥ ನಿನ್ನಯ ಹಿತವ ಸತತವು ನಾನು ಅನವರತವು ನಿನ್ನ ಬಿಡದಲೆ ಕೊರವೆ ಅನವರತವು ನಿನ್ನ ಬಿಡದಲೆ ಕೊರವೆ ಮನದನೋ ಮಾನವ ಅರ್ಜುನ ವಿಜಯ ಅರ್ಜುನ ಮರದನು ಮಾಧವ ಬಿಡು ಬಿಡು ಪ್ರಿಯ ಸಖ ಮರದನು ಮಾಧವ ಬಿಡು ಬಿಡು ಪ್ರಿಯ ಸಖ ಮನದನು ಮಾಧವ ಬಿಡು ಬಿಡು ಪ್ರಿಯ ಸಖ ಸುತಾರ್ಯವ ಭಯವೇ ತಗೆಯಿಲ್ಲೋ ಸಾಧಿಸು ಕಾರ್ಯವ ಭಯವೇ ತಗೆಯಿಲ್ಲೋ ಸಾಧಿಸು ಕಾರ್ಯವ ಭಯವೇ ಕಾತುರವೇ ವಿಜಯ ವಿಜಯ ಕಾತುರವೇ ವಿಜಯ ವಿಜಯ ಕೃಷ್ಣ ವಿಜಯ ಮಾಧವ ವಿಜಯ ಅರ್ಜುನ
ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದ ನನ್ನನ್ನು ನಿನ್ನ ರಥ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಅಭಿಷ್ಟೆಯಂತೆ ನಡೆಯುವುದೇ ನನ್ನ ಮುಖ್ಯ ಕರ್ತವ್ಯ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಕುಂತಿ ಮೊದಲಾದರೂ ತಿಳಿಸು. ನಾನು ನಾಳೆ ಪ್ರಾತಃ ಕಾಲಕ್ಕೆ ಬರುತ್ತೇನೆ. ಧನ್ಯನಾದನು ದೇವ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಮಾನನಾದೆ ಇಂದು ತಮ್ಮ ತವ ಕರುಣೆಯ ಫಲನೆ. ಪರಮಾತ್ಮ, ಮಾನನಾದೆ ಇಂದು ತಮ್ಮ ತವ ಕರುಣೆಯ ಫಲನೆ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಪರಿಪರಿಯ ಪರಿಭವದಿಂದ ದೊರೆಯಲ್ಲಿ ನೊಂದೆವು ನಾವು ದೇವಾ. ಪರಿಪರಿಯ ಪರಿಭವದಿಂದ ದೊರೆಯಲ್ಲಿ ನೊಂದೆವು ನಾವು ದೇವಾ. ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಚಿರವನ ಇಡುವೆ. ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವನ ಇಡುವೆ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಕದನದಲ್ಲಿ ಗುರುಪತಿ ಜಯವ ಹದಗೆಡಿಸಿ ಗೆಲ್ಲುವನು ತರುವ ನಾವು. ಕದನದಲ್ಲಿ ಗುರುಪತಿ ಜಯವ ಹದಗೆಡಿಸಿ ಗೆಲ್ಲುವನು ತರುವ ನಾವು. ಮಾಧವನೇ ನೀನೆನಗೊಲಿದು ಸಾರಥಿಯ ರೂಪವ ಧರಿಸಿದೆಯ. ಮಾಧವನೇ ನೀನೆನಗೊಲಿದು ಸಾರಥಿಯ ರೂಪವ ಧರಿಸಿದೆಯ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಮಾನನಾದೆ ಇಂದು ತಮ್ಮ ತವ ಕರುಣೆಯ ಫಲನೆ. ಮಾನನಾದೆ ಇಂದು ತಮ್ಮ ತವ ಕರುಣೆಯ ಫಲನೆ. ಧನ್ಯನಾದೆನ, ಧನ್ಯನಾದೆನ, ಧನ್ಯನಾದೆನ. ಆಹಾ, ನಾನಾದರೂ ಶ್ರೀಕೃಷ್ಣ ಬಲರಾಮರ ಸಹಾಯವನ್ನು ಪಡೆದಿದ್ದಾಯಿತು. ಇನ್ನು ಈ ಚಲದೋಳ್ ದುರ್ಯೋಧನನ್ನು ಎದುರಿಸಬಲ್ಲ ವೀರ, ಶೂರ, ಧೀರ ಅವನಾವನಿರುವನು. ತಲೆ ಎತ್ತೆರಡೂರು ಪಾಂಡವರು
ಕೈ ಎತ್ತರಡು ಶತ್ರು ಸೈನ್ಯವು, ಗದೆ ಎತ್ತರಡು ಪೃಥ್ವಿಯು, ಇಡೀ ಯಾದವ ಸೈನ್ಯವೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಇನ್ನು ಈ ಛಲದೋಳ್ ದುರ್ಯೋಧನನ್ನು ಎದುರಿಸಬಲ್ಲ ವೀರ ಶೂರ ಧೀರ ಅವನಾವನಿರುವನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿಬಿಡುವೆ ಆ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿಬಿಡುವೆ ಆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಮನನ್ನು ಒಲಿಸಲೆಂದು ಎನ್ನ ಅನುಜನು, ಆತನ ತಿರ ಆರಿಸಲು ವೀರಕರ್ಣನು. ಭೀಮನನ್ನು ಕೀಳಲೆಂದು ಎನ್ನ ಅನುಜನು, ಆತನ ತಿರ ಆರಿಸಲು ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಕಲ್ಲಕ ಕುನಿ ಸೈನ್ಯವಾದಿ ಮಾಲಧಿಪರು. ಭೀಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಕಲ್ಲಕ ಕುನಿ ಸೈನ್ಯವಾದಿ ಮಹಾರಥಿಪರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಸಮರ ಕ್ಷೇತ್ರ, ಇದು ಕುರುಕ್ಷೇತ್ರ.